ನನ್ನನ್ನು ಮುಟ್ಟಬೇಡಿ. ಭಕ್ತ ಶಿರಡದ ಭಾಗ್ಯನಿಧಿಯಾದ ನೀವು ನನ್ನನ್ನು ಮುಟ್ಟಿದರೆ ಈ ಕಲ್ಯಾಣವೇ ಹಾಳಾಗಿ ಆ ನಿರುದ್ಧಗಳಿಗೆ ನಾನೇ ಕಾರಣನಾಗಬೇಕಾಗುತ್ತದೆ. ಸ್ವಾಮಿ, ನನ್ನನ್ನು ಮುಟ್ಟಬೇಡಿ ದೇವ. ಶರಣ, ಯೋಚಿಸಬೇಡ. ಪ್ರಪಂಚದ ಡೊಂಬಿನಲ್ಲಿ ಹೊತ್ತು ನಿಂತಿರುವ ಕೈವಶವನ್ನು, ಚಿತ್ತವನ್ನು ಕೈವಶ ಮಾಡಿಕೊಂಡು ಅದರ ಕಲ್ಮಶವನ್ನು ತೊಳೆಯಬೇಕಾಗುತ್ತದೆ. ಎಲ್ಲಕ್ಕೂ ಮಿಗಿಲಾಗಿ ನಾನು ಹಿರಿಯವರು, ಈತರರು ಕಿರಿಯರೆಂಬ ಸಂಕಲ್ಪನೆಯನ್ನು ಮರೆಯಬೇಕಾಗುತ್ತದೆ. ನಾನೆಂಬ ಅಹಂಕಾರ ಭಾವವು ಆತನನ್ನು ಬಿಟ್ಟು ಹೋಗುವ ಸಾಧಕನನ್ನು ಬಿಟ್ಟು ಹೋಗುವುದು ಹೊರತು ಅವನ ಹೃದಯವು ಆಧ್ಯಾತ್ಮಿಕ ಸಿಂಹಾಸನವಾಗುವುದಿಲ್ಲ. ಜಾತಿ, ಮತ, ಕುಲ, ಗೋತ್ರಗಳನ್ನು ಎಣಿಸುವುದೆಂದರೆ ಶಿವನಿಗೆ ದ್ರೋಹ ಮಾಡದಂತಾಗುವುದು. ಭಕ್ತನು ಹೀನ ಕುಲದವನಾಗಲಿ ಹುಚ್ಚ ಕುಲದವನಾಗಲಿ ಅವನು ಸಮಾನಸ್ಕನು. ಅಂತವರನ್ನು ಕುಲಜನೆಂದು ಭಾವಿಸಬೇಕು. ಕುಲಜನೆಂದರೆ ಶಿವಕುಲ, ಅದನ್ನು ಬಿಟ್ಟರೆ ಬೇರೊಂದಿಲ್ಲ. ಶರಣ ಬಸವೇಶ್ವರ, ನಿಮ್ಮ ವಚನಾಮೃತ ತಾಳದಿಂದ ನಾನು ಧನ್ಯನಾಗಿರುವೆನು. ಸ್ವಾಮಿ, ನಿಮ್ಮ ಹೆಚ್ಚಿನ ಇದಕ್ಕಾಗಿ ಪಾದುಕೆಗಳನ್ನು ತಂದಿರುವೆನು, ಸ್ವೀಕರಿಸಿ ಭಗವಂತ. ಶ್ರೀ ಗುರು ಸಂಗಮನಾಥ, ಇದೆಲ್ಲ ನಿನ್ನ ಲೀಲೆ. ಶರಣ, ಯಾವ ಪರಮಾತ್ಮನು ಯಾವ ಕಾಲಕ್ಕೆ ನನ್ನ ಉಳುಮೆಯ ಮಹಾಕ್ಷೇತ್ರಕ್ಕೆ ಎಳೆದೊಯ್ಯುವನು ಆ ಪರಮಾತ್ಮ ಜಂಗಮನಲ್ಲದೆ ಮತ್ತಾರು ಇವುಗಳನ್ನು ಧರಿಸಲಾರರು. ಆದ್ದರಿಂದ ಇವುಗಳನ್ನು ತಗೊಂಡೋಗಿ ಮೀಸಲಾಗಿರಿಸಿ ನಿಮ್ಮ ಮಿಗಿಲು ಶರಣಾರ್ಥಿಗೆ ಭಯಪಟ್ಟು ಇವುಗಳನ್ನು ತಂದ ನಿಮ್ಮ ಪಾದಗಳಿಗೆ ಅರ್ಪಿಸಬೇಕೆಂದು ಬೇಡುವೆನು. ಆದರಣೀಯ ಪ್ರೇಕ್ಷಕರಲ್ಲಿ ವಿನಂತಿ, ಇದು ಅನುಭವ ಮಂಟಪದ ಸೀನ್ಸು. ದಯಮಾಡಿ ಯಾರೂ ಕೂಡ ಒಂದು ಮಾತು ಹಾಡಬಾರ್ದು, ನಿಶ್ಶಬ್ದವಾಗಿ ನಿಂತ್ಕೊಳ್ಳಿ. ಇಷ್ಟು ಬೆಳಕಾದರೂ ಕೂಡ 1000 ಸಂಖ್ಯೆಯಲ್ಲಿ ಜನ ಇದ್ದಾರೆ ಅಂದರೆ ನಿಜವಾಗಲೂ ಕೂಡ ನಾವೇ ಪುಣ್ಯಶಾಲಿಗಳು. ನಿಮ್ಮ ಪಾದಾರವಿಂದಗಳಿಗೆ, ಪ್ರೇಕ್ಷಕರ ಪಾದಾರವಿಂದಗಳಿಗೆ ನಮ್ಮ ಶಿರಸಾಷ್ಟಾಂಗ ನಮಸ್ಕಾರಗಳು. ತುಂಬ ಧನ್ಯರಾದವು ನಾವು. ನಮ್ಮ ನಾಟಕದ ತಂಡ ಧನ್ಯವಾಯಿತು. ನಿಮ್ಮ ಚರಣಾರವಿಂದಗಳಿಗೆ ನಮೋ ನಮಃ. ಎತ್ತಣ ಮಾಮದ ಎತ್ತಣ ಕೋಗಿಲೆ ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಣ ಮಾಮದ ಎತ್ತಣ ಕೋಗಿಲೆ ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಣ ಮಾಮದ ಬೆಟ್ಟದಲ್ಲಿ ಕಾಯಿ ಸಮುದ್ರದ ಉಪ್ಪು. ಬೆಟ್ಟದಲ್ಲಿ ಕಾಯಿ ಸಮುದ್ರದ ಉಪ್ಪು. ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಣ ಮಾಮದ ಎತ್ತಣ ಕೋಗಿಲೆ ಗುರು ಗುಹೇಶ್ವರ ಲಿಂಗಕ್ಕೂ ಗುರು ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಡೆಲ್ಲ ಸಂಬಂಧವಯ್ಯ. ಎತ್ತಣ ಮಾಮರ ಶರಣರೇ, ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ವಿಧಿಯು ಮನುಷ್ಯನನ್ನ ಎಳತಂದು ಬರದಲ್ಲಿ ಬಯಸುತ್ತದೆ. ಇದು ತಾನಾಗಿ ಬಯಸಿಕೊಂಡದ್ದಲ್ಲ. ಮಾನವನ ಪಾಡು ಹಾವಿನ ಹೆಡೆಯಲ್ಲಿ, ಹಾವಿನ ಹೆಡೆಯ ನೆರಳಲ್ಲಿ ವಾಸ ಮಾಡುವ ಕಪ್ಪೆಯಂತೆ.
ಸತ್ತ ಪ್ರಾಣಿ, ಸತ್ತ ಮನುಷ್ಯನಿಗಾದರೂ ಕೂಡ ಕಿಂಚಿತ್ತು ಬೆಲೆ ಉಂಟು, ತನಗೇನು ಬೆಲೆ ಉಂಟು? ಇರುವ ತನಕ ಬೆಲೆ ಇಲ್ಲ, ಸತ್ತ ಮೇಲೂ ಕೂಡ ಇವನಿಗೆ ಬೆಲೆ ಇಲ್ಲ. ಈ ವಿಚಾರ ಪರಂಪರೆಗೆ ಸಿಕ್ಕ ಮಾನವನು ಯಾವಾಗಲೂ ಗುರುಲಿಂಗ ಜಂಗಮರಣ ಮರೆತು ತೊಳಲಿ ಬಳಲುತ್ತಾನೆ. ಅಂತರಂಗದಲ್ಲಿ ಬೆಳಗುವ ಜ್ಯೋತಿರ್ಲಿಂಗ ಅಲ್ಲಮ್ಮ ಪ್ರಭು. ಸರ್ವ ಜ್ಯೋತಿಗಳಿಗೆ ತಾನಾಗಿ ಒಳಹೊರಗೆನ್ನದೆ ಬೆಳೆಯುವ ಅಲ್ಲಮ್ಮ ಪ್ರಭುವನ್ನು ಕಂಡು ಸುಖಿಯಾದೆ. ತಿಳಿದೆನಾ ತಿಳಿದೆನೆಂದು ಹಲವರು ಹೋದರು, ಮರೆಯಲ್ಲಿ ತಿಳಿದೆನೆಂಬುದ ಮೈದೊಡಕ ತಿಳಿಯದೆಂಬುದ ತಿಳಿ, ಮರೆ ಎಂಬುದ ಮರೆ ತಿಳಿ ಎಂಬುದ ತಿಳಿ, ನೀರ ನಳಿನಾಕ್ಷನುತ ಅಲ್ಲಮ ಪ್ರಭು ದೇವ. ಮಾಯೆಯ ಹಿಡಿದು ಜೀವಿಸುವ ಜೀವಕನಲ್ಲ ನಮ್ಮ ಅಲ್ಲಮ ಪ್ರಭು. ಅದೇನು ಕಾರಣವೆಂದರೆ ಘನಲಿಂಗವನ್ನಿಡಿದು ಜೀವಿಸುವ ಜೀವಕನಾದ ಕಾರಣ. ವಿಷಯವಿಡಿದು ರಂಜಿಸುವ ರಂಜಕನಲ್ಲ, ಹಸಿವಿಡಿದು ಜುಂಜಿಸುವ ಜುಂಜಕನಾದ ಕಾರಣ. ಇಂತಿ ಪಾರಮಾರ್ಥದಲ್ಲಿ ಚರಿಸುವ ನಮ್ಮ ಶರಣನೂ ನೋಡ ಅಲ್ಲಮ ಪ್ರಭು ದೇವರು. ಆಕಾಶವ ನೆರರುವಂಗೆ ಅರ್ಥಗೋಲ ಹಂಗೇಕಿ, ಸಮುದ್ರವ ದಾಟುವಂಗೆ ಹರಿಗೋಲ ಹಂಗೇಕಿ, ಸೀಮೆಯಲ್ಲಿದ್ದ ನಿಸ್ಸೀಮೆಂಗೆ ಸೀಮೆ ಹಂಗೇಕಿ. ಪ್ರಭುದೇವ, ನಿಮ್ಮ ಪಾದವ ಕಂಡು ದಂಡಿನಾದ ನನಗೆ ಇನ್ಯಾರ ಹಂಗೇಕಿ. ಬಸವಪ್ರಿಯ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಅಯ್ಯೋ, ತಾನಿಂದು ತಾನೇರು ನೋಡಿದರೆ ತಾನೇ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಆಚಾರಲಿಂಗ, ಗುರುಲಿಂಗ, ಜಂಗಮಾಲಿಂಗ, ನಿಷ್ಕಳಂಕಲಿಂಗ, ಅಣು ಮಹದಾಣು ಪರಮಾಣು ಜ್ಯೋತಿರ್ಮಯ ಲಿಂಗ, ಅಪ್ರವೀಣ ಅಗೋಚರ ಕೂಡಲ ಸಂಗಮ ದೇವ. ಎತ್ತೆತ್ತ ನೋಡಿದರತ್ತ ನೀನೇ ದೇವ, ವಿಸ್ತಾರದ ರೂಪು ನೀನೇ ದೇವ, ವಿಶ್ವತೋ ಭಾವು ನೀನೇ ದೇವೆ, ವಿಶ್ವತೋ ಮುಖ ನೀನೇ ದೇವ, ನೀನೇ ಕೂಡಲ ಸಂಗಮ ದೇವ. ಶರಣರೇ, ಎಲ್ಲಿ ನೋಡಿದರಲ್ಲಿ ನೀನೇ ದೇವ, ಎಲ್ಲಿ ಮುಟ್ಟಿದರಲ್ಲಿ ನೀನೇ ದೇವ, ಎಲ್ಲಿ ಭಾವಿಸಿದರಲ್ಲಿ ನೀನೇ ದೇವ, ಎನ್ನ ರಕ್ತದ ಕಣಕಣದಲ್ಲೂ ನೀನೇ ದೇವ, ಕೂಡಲ ಸಂಗಮ ದೇವ. ನಮ್ಮ ಶರಣರು ಯಾವ ಪ್ರಾಣಿಗಳನ್ನು ಹಿಂಸೆ ಮಾಡದಿರ್ಪರು. ನಮ್ಮ ಶರಣರು ಅಹಂಕಾರವನ್ನು ಮರೆತು ಶಾಂತಚಿತ್ತರಾಗಿರುವರು. ನಮ್ಮ ಶರಣರು ಅಮಾತ್ಯವನ್ನು ಮರೆತು ಸತ್ಯವನ್ನು ನುಡಿಯುವರು. ಇಂತಿ ಸತ್ಯ ಶರಣರ ಕಂಡು ನನಗೆ ಪರಮಾನಂದವಾಯಿತು ಕಾಣ ಸಂಗನ ಬಸವಣ್ಣ. ಪ್ರಭುವೆ, ಕಾಯದ ಕಟ್ಟಳೆಯ ನೆಳೆದು, ಜೀವದ ಮೋಹನ ಲಜ್ಜೆಯ ನೆಳೆದು, ಮನದ ಲಜ್ಜೆಯ ಮೋಹ ಭಾವಕ ಕೂಟ ಸೆಟ್ಟ, ತವಕ ಸ್ನೇಹ ವ್ಯವಹಾರಕ್ಕೆ ಹೋಗದ ನನ್ನ ತಾಯಿ ಒಬ್ಬಳು, ಅಕ್ಕ ನೋಡು ನನ್ನ ಪ್ರಭುವೆ ಮಹಾದೇವಿ. ಬರಲಿ, ಬಹಳ ಸಂತೋಷ. ಅಯ್ಯ ನಿಮ್ಮ ಶರಣರು ಮೆಟ್ಟಿರ ಧರೆಯೇ ಪಾವನವಯ್ಯ. ಅಯ್ಯ ನಿಮ್ಮ ಶರಣರು ಮೆಟ್ಟಿರ ಧರೆಯೇ ಪಾವನವಯ್ಯ. ಅಯ್ಯ ಧರೆಯೇ ಪಾವನವಯ್ಯ. ಅಯ್ಯ ನಿಮ್ಮ ಶರಣರು ನಿಂದುರೆ ಅಯ್ಯ ನಿಮ್ಮ ಶರಣರು ನಿಂದುರೆ ಪುರದೆ ಕೈಲಾಸ ಪುರವಯ್ಯ. ಪುರದೆ ಕೈಲಾಸ ಪುರವಯ್ಯ. ಅಯ್ಯ ನಿಮ್ಮ ಶರಣರು ಮೆಟ್ಟಿರ ಧರೆಯೇ ಪಾವನವಯ್ಯ. ಅಯ್ಯ ಧರೆಯೇ ಪಾವನವಯ್ಯ. ಅಯ್ಯ ಧರೆಯೇ ಪಾವನವಯ್ಯ. ಸಜ್ಜನ ಸದಾಚಾರವ ಕಂಡನಾಗಿ ಎನ್ನ ಕಂಗಳ ಪಟಲ ಅರಿತಿದ್ದು ಸದ್ಭಾವನ ಚರಣಕ್ಕೆ ಹೆರಿಗಿದವಳಾಗಿ ಎನ್ನ ಅಣಿಯಲಿಖಿತ ತೊಡೆಯಿತು. ಇಲ್ಲಿ ಸೇರಿರುವ ಶರಣರಿಗೆಲ್ಲ
ಇದೋ ನನ್ನ ಶರಣು ಶರಣಾರ್ಥಿ. ಶುಭಮಸ್ತು ಶುಭಮಸ್ತು ಶುಭಮಸ್ತು. ಈ ಉದಮದದ ಯೌವನವನ್ನು ಒಳಗೊಂಡ ಸತಿ ನೀನಿತ್ತಲೇಕ ಬಂದೆಯವ್ವ. ಸತಿ ಎಂದರ ಮುನಿಯವರ ನಮ್ಮ ಈ ಶರಣರು. ನಿನ್ನ ಪತಿಯ ಕುರುಹು ಹೇಳಿ ಕೊಳ್ಳಿರೋ, ಅಲ್ಲದಿದ್ದರೆ ಆಚೆಗೆ ತೊಲಗುತ್ತಾಯಿ. ನಮ್ಮ ಗುಹೇಶ್ವರ ಲಿಂಗ ಶರಣರು ನಿನ್ನ ಅಂಗ ಸುಖದ ಸಂಗವನ್ನು ಬಯಸುವರೆ ತಾಯಿ. ನಿನ್ನ ಪತಿ ಯಾರು ಹೇಳ ಎಲೆ ಹವ್ವ? ಸಾವಿಲ್ಲದ ಸಹಜಂಗಿ, ರೂಪಿಲ್ಲದ ಚೆಲುವಂಗಿ, ಭವವಿಲ್ಲದ ಭವಂಗಿ ನಾನೊಲಿದೆನಯ್ಯ. ಹರನೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲದ ತಪಸ್ಸಿದೆ ನೋಡ. ಆಸೆ ಮೇಲಿನ ಮಾತು ಬೆಸಗಳಲ್ಲಟ್ಟಿದರೆ ಚೆನ್ನಮಲ್ಲಿಕಾರ್ಜುನ ಬಳಿಗೆ ಕಳಿಸಿದ್ದಾರೆ ನಮ್ಮವರು. ಭಸ್ಮವನ್ನೇ ಪೂಸಿ ಕಂಕಣವನ್ನೇ ಕಟ್ಟಿ ಚೆನ್ನಮಲ್ಲಿಕಾರ್ಜುನ ಎಂಬ ಗಂಡಿಗೆನ್ನ ಮದುವೆ ಮಾಡಿದರು. ಇದು ಕಾರಣ. ಹೀಗಿರುವಾಗ ಲೋಕದ ಗಂಡಿಂದಿರನಿಗೆ ಸಂಬಂಧವಿಲ್ಲವಯ್ಯ, ಸಂಬಂಧವಿಲ್ಲ. ರೂಪಿಂಗ ಕೇಡುಂಟು, ನಿರೂಪಿಂಗ ಕೇಳಿಲ್ಲ. ಸಂಬಂಧ ಸಂಬದ್ಧವಾಗಿದೆ. ಪಂಚೇಂದ್ರಿಯಗಳ ಜಾತಕ ಸೂತಕವಿರಲು ಈ ಗುಹೇಶ್ವರ ಲಿಂಗ ಮುಟ್ಟಬಾರದು ಕೇಳ ಎಲೆ ಹವ್ವ. ಪರಮಸುಖ ಮೇರಿ ಮೀರಿ ದಪ್ಪಿ ನಾನು ನಿಜ ಪದವನೈದುವ ಸ್ಥಾನ ಯಾವುದಯ್ಯ? ಹೇಳಯ್ಯ ಪರಮಗುರುವೆ. ನಾನೆಂಬ ಉಭಯ ಸಂಗಮನಳಿದು ತಾನಾದ ತ್ರಿಕುಟಗಿರಿಯ ಮಹಾ ತುಟ್ಟ ತುದಿಯನೇರಿ ಮೆಟ್ಟಿ ನೋಡಿದರೆ ಬಟ್ಟ ಬಯಲೊಂದು ಕಾಣುವುದು. ಆ ಬಯಲಲ್ಲಿ ಕದಳಿಯ ಬನ ಉಂಟು. ಆ ಬನದಲ್ಲಿ ತೊಳಲಿ ಬೆಳಗುವ ಜ್ಯೋತಿ ಒಂದುಂಟು. ನೀನು ಅಲ್ಲಿಗೆ ನಡೆ ತಾಯಿ. ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನಗೆ ಪರಮ ಪದವಿಯು ಸ್ವಯಂ ಹೌದು, ಸ್ವಯಂ ಹೌದು. ಈ ನಿಮ್ಮ ವಾಕ್ಯವನ್ನೇ ಪರಮಗುರು ಪ್ರಸಾದವೆಂದು ನನ್ನ ಶಿರದಲ್ಲಿ ನಾನು ಧರಿಸಿಕೊಳ್ಳುತ್ತೇನೆ. ಇಲ್ಲಿ ಕುಳಿತಿರುವ ಶರಣರೆಲ್ಲ ಮನೆ ಮುಟ್ಟುವಂತೆ ಕೇಳಿ. ಬೆಳೆದನು ನಾನು ಗುರುವಿನ ಕರುಣದಲ್ಲಿ. ಅಸಂಖ್ಯಾತ ಶರಣರ ನೆರಳಿನಲ್ಲಿ ನಾನು ಬೆಳೆದು ನಿಂತೇನೆ. ಶುಭಮಸ್ತು. ಬಸವರಾಜ ದೇವರ ಮನೆಯ ಮಗಳಾದ ನಾನು ಶುಭಮಸ್ತು. ಅವರು ಮೆಚ್ಚಿ ಹೌದೌದೆನ್ನುವಂತೆ ಹೊಗೆತನವನ್ನು ಮಾಡುವುದು. ಅವರ ತಲೆಗೆ ಹೂವು ತರನಲ್ಲದೆ ಹುಲ್ಲತ್ತರಲಾರನು ನಾನು. ಮತ್ತೊಂದು ಬಾರಿ ಇಲ್ಲಿ ಸೇರಿರುವ ಶರಣರಿಗೆ ನನ್ನ ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ, ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ. ಪಾದ ಸೇವೆಯ ಮಾಡೋಣ ಪ್ರಭು, ಪಾದ ಸೇವೆಯ ಮಾಡೋಣ, ಪಾದ ಸೇವೆಯ ಮಾಡೋಣ ಪ್ರಭು, ಪಾದ ಸೇವೆಯ ಮಾಡೋಣ. ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ. ಮನದ ಕಳವಳ ನೀಗು ಎನ್ನುತ್ತಾ ಮಲ್ಲಿಗೆ ಮಾಲೆ ಹಾಕೋಣ. ಶಾಂತಿ ನೆಮ್ಮದಿ ನೇಗ ಎನ್ನುತ್ತಾ ಶಾವಂತಿಗೆ ಹೂ ಹಾಕೋಣ. ಮನದ ಕಳವಳ ನೀಗು ಎನ್ನುತ್ತಾ ಮಲ್ಲಿಗೆ ಮಾಲೆ ಹಾಕೋಣ. ಶಾಂತಿ ನೆಮ್ಮದಿ ನೇಗ ಎನ್ನುತ್ತಾ ಶಾವಂತಿಗೆ ಹೂ ಹಾಕೋಣ. ತುಂಬುರುದರದೆ ಭಕ್ತಿ ನೆನೆಸಲು ತುಂಬಿದ ಹೂವನ್ನು ಹಾಕೋಣ. ತುಂಬುರುದರದೆ ಭಕ್ತಿ ನೆನೆಸಲು ತುಂಬಿದ ಹೂವನ್ನು ಹಾಕೋಣ. ಸೇವೆ ಮಾಡುವ ಭಾಗ್ಯ ನೀಡೆಂದು ಸೇವಂತಿಗೆ ಹೂ ಹಾಕೋಣ. ಸೇವಂತಿಗೆ ಹೂ ಹಾಕೋಣ. ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ. ಪಾದ ಸೇವೆಯ ಮಾಡೋಣ ಪ್ರಭು, ಪಾದ ಸೇವೆಯ ಮಾಡೋಣ, ಪಾದ ಸೇವೆಯ ಮಾಡೋಣ ಪ್ರಭು, ಪಾದ ಸೇವೆಯ ಮಾಡೋಣ. ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ, ಎಲ್ಲ ಹೂವ ತನ್ನಿರೆ.
ಈ ಅಲ್ಲಮ ಜಂಗಮರ ದರ್ಶನವಾದ ದಿವಸವೇ ಶುಭ ದಿವಸ. ಇಂತಹ ಶುಭ ದಿವಸದಲ್ಲಿ ನೆರೆದಂತಹ ಜನಜೀವಗೋಟಿಗಳಿಗೆ ಜಂಗಮಾನುಗ್ರಹದಿಂದ ಮಂಗಳವಾಗಲಿ. ನಿಮ್ಮೆಲ್ಲರಿಗೂ ಶುಭವಾಗಲಿ ಶರಣರೇ. ಶುಭಮಸ್ತು, ಶುಭಮಸ್ತು, ಶುಭಮಸ್ತು. ಬಸವಾದಿ ಪಾದಕ್ಕೆ ಬಹುಪರ